ಗುಣ ಮಾಧವ ಭಕ್ತರ ಪೊರೆವಾ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಭಕ್ತರ ಪೊರೆವಾ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಪರಮಾತ್ಮ ಜನಾರ್ದನ ವಾಸುದೇವ ಕಂಜದಳಾತ ಜನವ ಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕಂಜದಳಾತ ಜನವ ಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕಂಜದಳಾತ ಜನವ ಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಪರಮಾತ್ಮ ಜನಾರ್ದನ ವಾಸುದೇವ ತಂದೆಯು ನೀನೇ ನವಮೋಹನ ತಾಯಿಯು ನೀನೇ ನವಚೇತನ ತಾಯಿಯು ನೀನೇ ನವಮೋಹನ ತಂದೆಯು ನೀನೇ ನವಚೇತನ ತಾಯಿಯು ನೀನೇ ನವಮೋಹನ ತಾಯಿಯು ನೀನೇ ನವಚೇತನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಓಹೋ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಅವರು ಎಚ್ಚರಗೊಳ್ಳುವ ತನಕ ಈ ಪೀಠದಲ್ಲೇ ಕುಳಿತುಕೊಳ್ಳುವೆನು. ಭವನದ ಸಿರಿ ಶೃಂಗಾರ ವೈಭವ ಏನಿ
ಅರಮನೆಯ ಕಲಾಕೃತಿ, ಮಹೇಂದ್ರನ ಅರಮನೆಯನ್ನೇ ನಾಚಿಸುವಂತಹ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವ ಶ್ರೀರಂಗನ ಶೃಂಗಾರದ ವೈಭವ ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡುವೆನು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸದು ಫಲ, ಜಗದಳಿದಕ್ಕೆ ಸಾಟಿ ಕಾಣನ ಫಲ ಫಲ ಫಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪದು ಫಲ, ಜಗದಳಿದಕ್ಕೆ ಸಾಟಿ ಕಾಣನ ಫಲ ಫಲ ಫಲ. ರತ್ನಗಳಿಂದ ಕೆತ್ತಿರುವ ಕಂಬಗಳ, ಹುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳ, ಕಂಬಗಳ ವಜ್ರಗಳ, ಕಂಬಗಳ ವಜ್ರಗಳ, ನೀಲಪಟ್ಟ ಪುಷ್ಪಗಳ, ಕಂಬಗಳ ವಜ್ರಗಳ, ಕಂಬಗಳ ವಜ್ರಗಳ, ನೀಲಪಟ್ಟ ಪುಷ್ಪಗಳ, ಹೋಮೇಗಿಕ ಪುಷ್ಪರಾಜ ವೈಡೂರ್ಯದ ಈ ಸೊಬಗು, ಹೋಮೇಗಿಕ ಪುಷ್ಪರಾಜ. ಹೋಮೇಗಿಕ ಪುಷ್ಪರಾಜ ವೈಡೂರ್ಯದ ಈ ಸೊಬಗು, ರನ್ನದ ಕಳಚಗಳು ತಳತಳನೆ ಹೊಳೆಯುವವು, ರನ್ನದ ಕಳಚಗಳು ತಳತಳನೆ ಹೊಳೆಯುವವು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು, ಜಗದಳಿದಕ್ಕೆ ಸಾಟಿ ಕಾಣೆನೋ ಫಲ ಫಲ ಫಲ. ಮಾಧವನ ಅರಮನೆಯೋ ಎಂದು ರಮ್ಯವೋ, ಶ್ರೀಹರಿಯ ಹೃದಯವೋ ಅತಿ ನಿಗೂಢವೋ. ಮಾಧವನ ಅರಮನೆಯೋ ಎಂದು ರಮ್ಯವೋ, ಶ್ರೀಹರಿಯ ಹೃದಯವೋ ಅತಿ ನಿಗೂಢವೋ. ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಚಿತ್ತಕ್ಕೆ ಮುದವನು ಬೀರುತ್ತಲಿರುವವು ನೋಡು, ಚಿತ್ತಕ್ಕೆ ಮುದವನು ಬೀರುತ್ತಲಿರುವವು ನೋಡು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು, ಜಗದಳಿದಕ್ಕೆ ಸಾಟಿ ಕಾಣೆನೋ ಫಲ ಫಲ ಫಲ. ಈ ಭವನವನ್ನು ಕಂಡಾಕ್ಷಣ ಮೋಡಗಳು ಕರಗಿ ಬೆಳಗರಿಯುವಂತೆ ನನ್ನ ಅಂತರಾತ್ಮದಲ್ಲಿ ಭಾಸವಾಗುತ್ತಿರುವುದಲ್ಲ. ಅಬ್ಬಾ, ಅದಾವ ಶಿಲ್ಪಿಯ ಕೈಚಾತುರ್ಯ! ಓಹೋ, ಶಿಲಾಬಾಲಕಿಯರು, ಶಿಲಾಬಾಲಕಿಯರ ಭಾವಭಂಗಿ, ಭಾವಭಂಗಿಯ ಬೀರಿ ಹೊರೆ ನೋಟ ಬೀರುವ ಹಾರಾಂಗನೆಯರ ಕಡಗಣ್ಣಿನ ಕುಡಿನೋಟದ ಹೊಯ್ಕರಿ, ಮೃದು ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಕಾಮನ ಬಿಲ್ಲಿನಂತಹ ಕಣ್ಣಿನ ಉಬ್ಬುಗಳು, ರಸಭರಿತವಾದ ಮಾವಿನಹಣ್ಣಿನಂತಿರುವ ಮುದ್ದಾದ ಕೆನ್ನೆಗಳು, ತೊಂಡೆ ಹಣ್ಣಿನಂತಹ ತುಟಿಗಳು,
ದಾಳಿಂಬೆ ಹಣ್ಣಿನಂತಹ ದಂತಪಂಥಿಗಳು, ಕೋಮಲವಾದ ಶರೀರ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಇವರನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಮೋಹಿಸಿ ಬಿಗಿದಪ್ಪಲೆ ಎನ್ನುವಂತಹ ಸುಂದರ ಶಿಲೆಗಳು. ಈಕೆಯನ್ನೊಂದು ಸಾರಿ ಬಿಗಿದಪ್ಪಲೆ, ಈಕೆಯನ್ನೊಂದು ಸಾರಿ ಬಿಗಿದಪ್ಪಲೆ. स्वागत स्वागत गुरुनंदना, स्वागत स्वागत गुरुनंदना, स्वागत भैया दुर्योधना, स्वागत भैया दुर्योधना, स्वागत भैया दुर्योधना, स्वागत स्वागत गुरुनंदना. सानि सनि पगरि सनि कप, सनि पगरि सनि कपनि, सानि सनि पगरि सनि कप, सनि पगरि सनि कपनि. कुरुवंश कुल तिलक कौरवेश्वर, कुरुवंश तिलक कौरवेश्वर, नवरत्न खचित सिंहासनाधीश्वर. कुरुवंश तिलक कौरवेश्वर, नवरत्न खचित सिंहासनाधीश्वर. अखिल सम्राट चक्रेश्वरा, अखिल सम्राट चक्रेश्वरा. अखिल सम्राट चक्रेश्वरा. ಭಲೆ ಭಲೆ ನರ್ತಕಿಯರೇ ಭಲೆ. अखिल सम्राट चक्रेश्वरा, रणरंग धीर प्रचंड कौरवा, रणरंग धीर प्रचंड कौरवा. स्वागत स्वागत गुरुनंदना, स्वागत भैया दुर्योधना, स्वागत भैया दुर्योधना, स्वागत स्वागत गुरुनंदना. ಕರದೊಳು ಗದೆಯಂ ಪಿಡಿದಿಗ ವೀರ ಶರೀರವು ಮದಿಸಿದ ಹುಳಿಯಾಕಾರ, ಕರದೊಳು ಗದೆಯಂ ಪಿಡಿದಿಗ ವೀರ ಶರೀರವು ಮದಿಸಿದ ಹುಳಿಯಾಕಾರ, ಹುಲಿ ಮೀಸಲದೊರ ಈ ಸರದಾರ. ಹುಲಿ ಮೀಸಲದೊರ ಈ ಸರದಾರ.
ಮೃದುಗನ ಸ್ವಾಗತವಯ್ಯ ಮೃದುಗನ ಸ್ವಾಗತ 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 ಮೃದುಗನ ಮುರುಗಂಧನ ಇಲ್ಲ, ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ಈ ನಿನ್ನ ಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಸ್ವಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರಾ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭದಿಂದ ಛತ್ರವಂಶದ ಗುರೀನ, ಹಸ್ತಿನಾವತಿಯ ಗುರುಚಕ್ರೇಶ್ವರನ ಭವನಕ್ಕಿಂತಲೂ ಈ ಮಾಧವನ ಅರಮನೆಯು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಸಾರ್ಥಕಿ, ಎಲ್ಲಿ ನಿಮ್ಮ ಕೃಷ್ಣನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಅವರು ಎಚ್ಚರಗೊಳ್ಳುವ ತನಕ ಈ ಪೀಠದಲ್ಲಿ ಕುಳಿತುಕೊಳ್ಳಿ ಕುರುರಾಜ. ಏನು? ನಾನು ಹಸ್ತಿನಾವತಿಯಿಂದ ದ್ವಾರಕಿಗೆ ಬಂದರು, ನಿಮ್ಮ ಕೃಷ್ಣನು ನಿದ್ರಿಸುತ್ತಿರುವನು? ಓಹೋ, ಮರೆತಿದ್ದೇನು. ವಿರಾಟ ನಗರದ ಮದುವೆ ಸಂಭ್ರಮದ ಆಯಾಸದಿಂದ ಮಲಗಿರುವನು, ಅಥವಾ ನಾನು ಬಂದೆ ಎಂದು ನೋಡಿ ನಟಿಸುತ್ತಿರುವನು? ಅದಿರಲಿ ಸಾರ್ಥಕಿ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತಿರುವನು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರವೇನು ಸಾರ್ಥಕಿ? ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ ಕುರುರಾಜ. ಏಕೆ? ನಾವೆಲ್ಲರೂ ಪರಮಾತ್ಮನ ಅಧೀನರು. ಪರಮಾತ್ಮನು ಎಲ್ಲಿರುವನೋ ನಾವು ಸಹ ಅಲ್ಲೇ ಇರುವೆವು ಕುರುರಾಜ. ಪ್ರಶ್ನೆಗೆ ಸರಿಯಾದ ಉತ್ತರ. ಒಂದು ವೇಳೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಛತ್ರ ಯಾದವ ಕುಲವೇ ಸೈನ್ಯವೇ ಸೇರಿದಂತಲ್ಲವೇ ಸಾರ್ಥಕಿ? ನನಗೂ ಸಹ ಅದೇ ರೀತಿ ತೋರುವುದು ಕುರುರಾಜ. ಕುಳಿತುಕೊಳ್ಳಿ, ಇನ್ನೇನು ಎಚ್ಚರಗಳು ಆಗಬಹುದು. ಹಾ ಸಾರ್ಥಕಿ, ನಿಮ್ಮ ಕೃಷ್ಣನನ್ನು ನಾನೊಂದು ಸಾರಿ ಎಚ್ಚರಿಸಲೇ? ಆಗಬಹುದು ಕುರುರಾಜ. ಕೃಷ್ಣ, ಮಾಧವ, ಭಾಮಾರಮಣ, ಇವನೆಂತಹ ಸುಖ ಪುರುಷನಯ್ಯ. ಸಕಲ ಸಾಮ್ರಾಜ್ಯವನ್ನು ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖತಲ್ಪದಲ್ಲಿ ನಿದ್ರಿಸುತ್ತಿರುವನು. ನಿದ್ರಿಸಲಿ, ಕಾರ್ಯ ಸಾಧನೆಗಾಗಿ ಬಂದವನು. ಇವೆಲ್ಲವನ್ನು ಲೆಕ್ಕಿಸಬಾರದು. ಕೃಷ್ಣನು ಎಚ್ಚರವಾಗುವ ತನಕ ನಾನು ಈ ಪೀಠದಲ್ಲಿಯೇ ಕುಳಿತುಕೊಳ್ಳುವೆನು. ಅಸಂಭವ, ಅಪಮಾನ. ಭಾರತ ಕುಲ ಚಕ್ರವರ್ತಿ ಸಾರ್ವಭೌಮನಾದ ನಾನು, ಅಂದರೆ ಈ ಭೂಪಾಲನು ಕೇವಲ ಸಾಮಾನ್ಯನಾದ ಗೋಪಾಲನ ಪದತಳದಲ್ಲಿ ಛೇ, ನನಗೆ ಯೋಗ್ಯವಾದ ಪೀಠವೆಂದರೆ ಶಿರೋಭಾಗ. ಸದಾ ನಿನ್ನ ಅಭಯೋ ನಿರಂತರ ಪೂರೈತಯದಲ್ಲಿ ವಾಸುದೇವಂ. ಸದಾ ನಿನ್ನ ಅಭಯೋ ನಿರಂತರ ಪೂರೈತಯದಲ್ಲಿ ವಾಸುದೇವಂ. ಸದಾ ನಿನ್ನ ಅಭಯೋ. ಹೇ ಜನಾರ್ದನ, ನಿನ್ನ ದಿನ
ಬಂದು ನಿಗಮಾಗಮತಿ ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಸಯನ ಅರವಿಂದ ನಯನ ಕೊರೆ ಸದಾ ನಿನ್ನ ಅಭಯಂ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯ ಓಹೋ ಸತ್ಯಕ್ಕೆ ಇಲ್ಲೇ ಇರುವನು ಸತ್ಯಕ್ಕೆ ಕ್ಷೇಮವೇ ಕ್ಷೇಮವು ಪಾರ್ಥ. ಸತ್ಯಕ್ಕೆ ಎಲ್ಲಿ ನನ್ನ ಪ್ರಾಣಸಪನು ಇನ್ನೆಲ್ಲಿ ನಿನ್ನ ಪ್ರಾಣಸಕನು ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯ್ತು ಪಾರ್ಥ. ಏಕೆ ಸಾತ್ವಿಕಿ ಏನಾಯಿತು ಅದ ಈಗ ನಾನು ಹೇಳಲು ಸಾಧ್ಯವಿಲ್ಲ, ನೀನೇ ನೋಡು. ಓಹೋ ಸಾರ್ವಭೌಮ ನನಗಿಂತ ಮೊದಲೇ ದ್ವಾರಕಿಯಲ್ಲಿ ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ಇಂದು ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಪಡೆಯುತ್ತಿರುವನು. ಇದೆಂತ ವಿಳಂಬನೆ ಪಾರ್ಥ. ಸಾತ್ಯಕಿ ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಯುಧಿಷ್ಠಿರನು ತನ್ನ 4 ಸಹೋದರರೊಗೂಡಿ ಪಾಂಚಾಲಿಯ ಸಹಿತ ಮತ್ತೊಂದು ಸಾರಿ ವನವಾಸಕ್ಕೆ ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲೇ ದ್ವಾರಕೆಗೆ ಬಂದಿರುವೆನು. ಸಾರ್ವಭೌಮ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರೆಯುವುದಲ್ಲವೇ? ಹಾಗೆಂದು ಕೈ ಕಟ್ಟಿ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯ ಸಹಕಾರ ದೊರಕುವುದು. ಸಾರ್ವಭೌಮ, ನಾನು ಇಲ್ಲಿಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದದಳದಲ್ಲಿ ಕುಳಿತು 4 ಹಿತಬೋಧನೆಯನ್ನು ಕೇಳಲು ಬಂದಿರುವೆನಷ್ಟೇ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನಮ್ಮ ಕೈಗೆ ಸಿಕ್ಕಿ ಬಿದ್ದಿರುವ ಸಿಕ್ಕಿ ಬಿದ್ದರೂ ಸಂತೋಷದ ವಿಚಾರವೇ. ಕುರು ಪಾಂಡವರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿದೆ ಎಂಬುದನ್ನು ಸುಯೋಧನ ನೀನು ಮರೆಯಬೇಡ. ನಾನು ಮರೆಯುವುದಿಲ್ಲ. ನಾನು ಮರೆಯುವುದಿಲ್ಲ. ನಾನು ಮರೆಯುವುದಿಲ್ಲ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು
ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ ಅಂಧಕಾರದಲ್ಲಿ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹೊರಿಸಿ ಅಮೃತೋತ್ಮವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳ ಸೂತ್ರವು ನಿನ್ನನ್ನೇ ಹೊಂದಿದೆ ಪರಮಾತ್ಮ. ಶಬರಿಗ ಭಯವನ್ನಿತ್ತ ಪ್ರಭುವೆಯ ಕೇಳೋ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳೋ. ಜಾಗೃತನಾಗಿ ಎನ್ನ ಮೊರೆ ಕೇಳೋ. ಪರಮ ಕೃಪಾಳೋ. ಹೇ ಜನಾರ್ದನ, ಜಾಗೃತನಾಗು. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ಹೀಗಿಸು ಲೋಕದ ಭವಪುಂದನ, ಹೀಗಿಸು ಲೋಕದ ಭವಪುಂದನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಗಿಂ ಜಾಗೃತನಾಗೋ. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಗಿಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರವದನ, ಹೀಗಿಸು ಲೋಕದ ಭವಪುಂದನ, ಹೇ ಜನಾರ್ದನ, ಆಗಮಿತನಾಗು. ಯುಗ ಯುಗದ ಪರ್ಯಂತವೂ ನಗು ನಗುತ್ತಲೇ ಜಗವ ಬೆಳಗಿದೆ. ಹೇ ವಾಸುದೇವ ಜನಾರ್ದನ, ಯುಗ ಯುಗದ ಪರ್ಯಂತವೂ ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅಕ್ಷಯ ಹಳಿಸಿ, ಭೃಗು ಮುನಿ ದರ್ಪದ ಅಕ್ಷಯ ಹಳಿಸಿ, ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ದರ್ಪದ ಅಕ್ಷಯ ಹಳಿಸಿ, ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರವದನ, ಹೀಗಿಸು ಲೋಕದ ಭವಪುಂದನ, ಹೀಗಿಸು ಲೋಕದ ಭವಪುಂದನ. ಹೇ ವಾಸುದೇವ ಜನಾರ್ದನ, ಯುಗ ಯುಗದ ಪರ್ಯಂತವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಹೇ ವಾಸುದೇವ, ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು,
ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತ್ವರಿತದಿ ಬಂದು ತಾಳ್ದೆ ನೀನೆಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ತಾಳ್ದೆ ನೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರವದನ, ಕೇಳು ಜನಾರ್ದನ. ಯಾರು? ಧನಂಜಯ. ವಾಸುದೇವ. ಯಾವಾಗ ಬಂದೆ? ಕುಶಲವೇ ಪಾರ್ಥ? ಹೌದು ಜನಾರ್ದನ. ಚೀಚಿ, ಈ ಚರಣದಡಿಯಲ್ಲೇಕೆ ಕುಳಿತೆ? ಈ ಪಾರ್ಶ್ವಗಳಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಅಲ್ಲವೇ ಮಹಾಪ್ರಸಾದ. ವಾಸುದೇವ. ಯಾರು? ಕುರುಚಕ್ರೇಶ್ವರ. ಭಾವ, ಯಾವಾಗ ಬಂದಿರಿ? ಸೌಖ್ಯವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದೆ? ಭಾರತ ಕುಲ ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯ್ತಲ್ಲ ಭಾವ. ಕೃಷ್ಣ, ಭಾವ. ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ಸಮಯವಾದರೂ ಎಚ್ಚರವಾಗದ ನೀನು ನಿನ್ನ ಮಿತ್ರನಾದ ಪಾರ್ಥನು ಬಂದ ತಕ್ಷಣವೇ ಎದ್ದು ನಿಂತು ಸಂಭಾಷಣೆಯನ್ನೇ ಪ್ರಾರಂಭಿಸಿರುವೆ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ವಿನೋದ. ಛೇ, ಹಾಗೇನಿಲ್ಲ ಭಾವ. ನೀವು ಬಂದುದನ್ನು ನಾನು ನೋಡಲೇ ಇಲ್ಲ. ಅದು ಆಗಿರಲಿ, ನೀವೀರ್ವರು ಇಲ್ಲಿಗೆ ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ, ಭರ್ಗರೆಯುವ ಕಡಲ ಕಾಳ್ಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮವು ಸಂಘಟಿಸುತ್ತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುವೆನು. ಇದೆಂತಹ ದುಡುಕಿನ ಕಾರ್ಯ ಭಾವ. ಅರ್ಜುನ. ವಾಸುದೇವ. ಕೇಳಿದ್ಯಾ ನಿಮ್ಮಣ್ಣನು ಆಡುತ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ಎಂದು ಕಾಣುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ವಾಸುದೇವ, ಅರ್ಜುನ. ನೀನು ಎಚ್ಚರಗೊಂಡಾಗ ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದ್ದರಿಂದ ನೀನು ಮೊದಲು ನನಗೆ ಸಹಾಯವನ್ನು ಮಾಡಲೇಬೇಕು. ಸಾಧ್ಯವಿಲ್ಲ ವಾಸುದೇವ. ಭಾವ. ನಮ್ಮಿಬ್ಬರಿಗೂ ನೀನು ಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ಧೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಕ್ಷಾತ್ರ ಧರ್ಮವನ್ನೇ ಪಾಲಿಸಿದಂತಾಗುವುದು. ಆಲೋಚಿಸಿ ನೋಡು ಕೃಷ್ಣ. ಭಾವ. ಪಾರ್ಥ. ವಾಸುದೇವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ. ಕೃಷ್ಣ. ಅರ್ಜುನ. ವಾಸುದೇವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭಾವ. ಕೃಷ್ಣ. ವಾಸುದೇವ.
ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಹಠಬಿದು ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಬಾವ ಕೃಷ್ಣ ಪಾರ್ಥ ವಾಸುದೇವ, ಬಾವ ಅನುಜರಲ್ಲಿ ದ್ರೋಹ ಬೆಸಗಿ ಭರತ ಭೂಮಿ ಆಳ ಬಯಸಿ ಬಾವ ವಾಸುದೇವ, ಅನುಜರಲ್ಲಿ ದ್ರೋಹ ಬೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ಕಲಿಂದ ಬಂದು ಬಳಗರ ರಕ್ತದಿಂದ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಬಾವ ಕೃಷ್ಣ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಹಠಬಿದು ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಭಾವ ಕೃಷ್ಣ ಹೀಗಿರುವಲ್ಲಿ ನಿಮ್ಮ ಪೂರ್ವಿಕರಾದ ಭರತ ಯಯಾತಿ ದುಷ್ಯಂತನ ಶಾಂತನ ಚಕ್ರವರ್ತಿಗಳು ಎಷ್ಟೊಂದು ಮಮತೆಯಿಂದ ಈ ಭೂಮಿಯನ್ನಾಳಿದರು. ಹೀಗಿರುವಲ್ಲಿ ಕೇವಲದ ನೆಲದ ಆಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಹೊಡೆದಾಡಿ ಮಡಿಯುವುದೇ ಬೇಡ ಬಾವ. ನನ್ನ ಮಾತನ್ನು ಕೇಳು, ಈ ಹಠವನ್ನು ಬಿಡು. ಕೃಷ್ಣ ಬಾವ, ರಾಜ್ಯ ನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಕೃಷ್ಣ. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವುದರಲ್ಲ? ನಾನು ಮೊದಲು ಎಚ್ಚರಗೊಂಡಾಗ ಪಾರ್ಥನನ್ನು ಕಂಡೆ. ಇರಬಹುದು. ಪಾರ್ಥನಾದರೂ ನಿನಗಿಂತ ಚಿಕ್ಕವನು. ಎಲ್ಲ ಕಪಟಿ. ಆತನಿಗೆ ಕೇಳಿ ಬೇಕಾದುದನ್ನು ಕೇಳಿ ಪಡೆಯುವ ಮೊದಲ ಅಧಿಕಾರ ಈತನಿಗಿರುವುದು. ಅಧಿಕಾರ ತಾಳು ಭಾವ, ನಿಮ್ಮಿರುವರಿಗೂ ನಾನು ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ಒಂದು ಕಡೆ, ನಿರಸ್ತ್ರನು ನಿರಾಯುಧನು ಯುದ್ಧ ವಿಮುಖನು ಆದ ನಾನೇ ಒಂದು ಕಡೆ. ಇದರಲ್ಲಿ ನೀನು ಯಾವುದನ್ನು ಅಪೇಕ್ಷಿಸುವೆ ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು ಪಾರ್ಥ. ಭಾವ, ನಿರಾಯುಧನು ನಿರಸ್ತ್ರನು ಆಯುಧವನ್ನು ಹಿಡಿಯುವಂತಿಲ್ಲ, ಯುದ್ಧ ಮಾಡುವಂತಿಲ್ಲ. ಇಂತಹ ನಿಷ್ಪ್ರಯೋಜಕನನ್ನು ಕಟ್ಟಿಕೊಂಡು ನನಗಾಗಬೇಕಾದ ಪ್ರಯೋಜನವಾದರೂ ಏನು? ಕೃಷ್ಣ, ಭಾವ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರು ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವೇ ನನಗಿರಲಿ. ಆಜ್ಞೆಯನ್ನು ಮಾಡು ಕೃಷ್ಣ, ಆಜ್ಞೆಯನ್ನು ಮಾಡು. ಭಲೆ ಭಲೆ ಭಾವ, ನಿನ್ನ ಸಾಹಸಕ್ಕೆ ಶೌರ್ಯಕ್ಕೆ
ತಕ್ಕಾದುದನ್ನೇ ಆಯ್ದುಕೊಂಡಿರುವೆ. ನಡೆ ಬಾಬಾ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಹಾಗಾದರೆ ನಾನಿನ್ನ ಬರಲೇ ಕೃಷ್ಣ. ಆಗಬಹುದು ಬಾಬಾ. ಭಲೇ ಭಲೇ ಕಪಟ ನಾಟಕ ಸೂತ್ರಧಾರಿ, ಈ ನಿನ್ನ ಕಣ್ಸನ್ನೆಯ ಚತುರತೆಯಿಂದ ಭಕ್ತರನ್ನು ಎಚ್ಚರಿಸುವ ನಿನ್ನ ಮಾಯಾಜಾಲವನ್ನು ನಾನೇನು ಹರಿಯದವನೆಂದು ಭಾವಿಸಿರುವೆಯಾ? ಬಳಿರೇ ಹೇನಿದು ಕಣ್ಸನ್ನೆಯ ಕಪಟ ಮೋಸ. ಕೃಷ್ಣ ಬಳಿರೇ ಹೇನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುಘಾತ ಪ್ರಚಂಡ ರಕ್ತ ಕೋಡಿ ಹರಿಸಿ ಮೃತ್ಯು ತಾಂಡವ ಪ್ರಳಯ ಸಿಂಹನಾದ ಸಾಹಸ ಚತುರ ಈ ಕೌರವೇಶ್ವರ. ರಾಜ್ಯ ಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಧವಂ ಹಿಡಿಯದಿರೇ. ಕೃಷ್ಣ ಬಾಬಾ, ರಣದೋಳ್ ಆಯುಧವಂ ಹಿಡಿಯದಿರೇ. ಪಾಂಡವರನ್ನು ಅದೆಂತು ಪಾಲಿಪೆಯೋ ನೋಡುವೆನು ನಿನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ ಬಾಬಾ, ನೀನು ಬಹುಕಪಟಿ, ಪಾಂಡವರ ಪಕ್ಷಪಾತಿ. ಅದರಲ್ಲಿಯೂ ಈ ನಿನ್ನ ಪಾರ್ಥನಾದರೂ ನಿನ್ನ ಪ್ರಾಣಸಕನು. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಏಕೆ ಸಾಧ್ಯವಿಲ್ಲ ಭಾವ? ಆದರೂ ಬಾಧಕವಿಲ್ಲ. ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಮಾತು ಕೊಟ್ಟಿರುವೆ. ವಚನ ಭ್ರಷ್ಟನಾಗಬೇಡ, ಎಚ್ಚರ. ಭಾವ, ಈ ಕೃಷ್ಣನು ವಚನವನ್ನು ಕೊಟ್ಟ ಮೇಲೆ ಒಂದೇ ಮಾತಿನವನು. ಅದರಲ್ಲಿಯೂ ನಿನ್ನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದಿರುವೆನು. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಹಾಗಾದರೆ ನನ್ನಿನ್ನ ಬರಲ ಕೃಷ್ಣ? ಆಗಬಹುದು ಬಾವ. ಕೃಷ್ಣ ಬಾವ, ಮುಂದಿನ ನನ್ನ ನಿನ್ನ ಭೇಟಿ ಅದು ಮುಂದಿನ ಸಮರಾಂಗಣದಲ್ಲಿ. ಸಮರಾಂಗಣ ಸಮರಾಂಗಣ ಆಗ ತೋರುವೆಯಂತೆ ಈ ನಿನ್ನ ಪಾಂಡವರ ಬಲಾಬಲಗಳನ್ನು. ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಬಾವ. ಉದಯವಾದ ನಮ್ಮ ಭಾಗ್ಯದ ಪಾಠರ, ಉದಯವಾದ ನಮ್ಮ ಭಾಗ್ಯದ ಪಾಠರ, ಹರಡಿದ ಕಾಂತಿಯ ಕರುಣದಿದರೆಗೆ. ವಾಸುದೇವ, ಹರಡಿದ ಕಾಂತಿಯ ಕರುಣದಿದರೆಗೆ ಸಾರ್ಥಕವಾಯಿತು ಎಲ್ಲ ಮನೋರಥ. ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವನೀದ ಯಶೋಪತಿ, ಅಭಯವನೀದ ಪಾಂಡವ ವಿಜಯ ನಂದವಿನೋದ. ಪಾಂಡವ ವಿಜಯ ನಂದವಿನೋದ. ಇಂದ್ರಮ ಪಾಲಿಪ ದೇವನೆಂದೆನಿಸಿದ, ಇಂದ್ರಮ ಪಾಲಿಪ ದೇವನೆನಿಸಿದ.
ಧನ್ಯತೆಯಾಂತೆಯು ಪುಣ್ಯೋದಯವೇ ಕೃಷ್ಣ ಧನ್ಯತೆಯಾಂತೆಯು ಪುಣ್ಯೋದಯವೇ ಧನ್ಯತೆಯಾಂತೆಯು ಪುಣ್ಯೋದಯವೇ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ಅಭಯವನೀದ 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 ಯದುಪತಿ ಅಭಯವನೀದ ಅರ್ಜುನ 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 ಎಂತಹ ಆ ಕಾರ್ಯವನ್ನು ಮಾಡಿದೆ ಪಾರ್ಥ? ಯಾಕೆ ವಾಸುದೇವ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಪಾರ್ಥ? ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ನೀನು ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾಗು. ನಿರ್ಗತಿಗರಿಗೂ ಪ್ರತಪಷ್ಟಕರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಇಡೀ ಜಗತ್ತೇ ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯಲ್ಲಿ, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಈಗ ನನಗೆ ಅನುಮತಿಯನ್ನು ಕೊಡು ದೇವ, ಪುನಃ ಬಂದು ಸೇರುವೆನು. ಅರ್ಜುನ, ವಾಸುದೇವ, ದೈವನೆಂದು ನನ್ನನ್ನು ನಂಬಿರಿಯವಲ್ಲ. ಅಂತಹ ದೈವತ್ವದ ಮಹತ್ವವು ನನ್ನಲ್ಲೇನಿರುವುದು ಪಾರ್ಥ? ವಾಸುದೇವ, ಪಾರ್ಥ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಪಾರ್ಥ, ವಾಸುದೇವ, ಮಾಧವನೇ ದಯದಿ ದಯದಿ ಮಾಧವನೇ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪಾರ್ಥ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿರ್ಣಯ ಒಲುಮೆಯ ಪರದಿ, ಮುರಹರಿ ನಿರ್ಣಯ ಒಲುಮೆಯ ಬಲದಿ. ಮಾಧವ ನಿರ್ಣಯ ದಯದಿ ಕಾತರ ವೇದಗೆ ವಿಜಯ ವಿಜಯ, ಕಾತರ ವೇದಗೆ ವಿಜಯ. ಕರದೊಳುಗಾಣಿವ ಹಿಡಿದೆಯೋ ದೃಢದಿ. ಪಾರ್ಥ, ವಾಸುದೇವ, ಕರದೊಳುಗಾಣಿವ ಹಿಡಿದೆಯೋ ದೃಢದಿ. ಎದೆಗೆಡದಿರು ಜೋಗೆ ಕಡುವೀರ ನೀ ನೆನೆಸಿ. ಪಾರ್ಥ, ಎದೆಗೆಡದಿರು ಜೋಗೆ ಕಡುವೀರ ನೀ ನೆನೆಸಿ. ಕಾತರ ವೇದಗೆ ವಿಜಯ ಜಯ, ಕಾತರ ವೇದಗೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ, ಕೃಷ್ಣ, ಆ
ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ವಾಸುದೇವ ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವನು ನಯ ದಯದಿ ದಯದಿ ಮಾಧವನು ನಯ ದಯದಿ ಒಂದು ಬೆನ್ನಾಚಯವ ಬಯದಿಲ್ಲದ ಜಗದಿ. ಒಂದು ಬೆನ್ನಾಚಯವ ಬಯದಿಲ್ಲದ ಜಗದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆವೆ. ವಾಸುದೇವ ಪಾರ್ಥ ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಪಾರ್ಥ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ. ಸಾಧಿಸು ಕಾರ್ಯವ ಭಯಬೇತಗೆ ಇನ್ನು. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಕಾತರ ವೇತಗೆ ವಿಜಯ ಜಯ. ಕಾತರ ವೇತಗೆ ವಿಜಯ ವಿಜಯ. ಪಾರ್ಥ ಪಾರ್ಥ ವಾಸುದೇವ ಅಂತೂ ಒಳ್ಳೆಯ ಮಾತಿನಿಂದಲೇ ನಿನ್ನನ್ನು ನನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಆಗಲಿ, ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವುದು ನನ್ನ ಕರ್ತವ್ಯ. ಪಾರ್ಥ ವಾಸುದೇವ ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು ನಡೆ. ಆಗಲಿ ವಾಸುದೇವ. ಆಗಲಿ ಪಾರ್ಥ. ವಾಸುದೇವ ಪಾರ್ಥ ಧನ್ಯನಾದೆನು ತಂದೆ, ಧನ್ಯನಾದೆನು. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮಾನ್ಯನಾದೆಯು ನಿನ್ನ ತವ ಕರುಣೆಯ ಬಲವೇ.
ವಾಸುದೇವ ಪಾರ್ಥ, ಪರ್ರಿ ಪರ್ರಿಯ ಪರಿಭವ ಗೋಳು ಕರೆಯಲ್ಲಿ ನೊಂದವಯ್ಯ ನಾವು. ವಾಸುದೇವ ಪಾರ್ಥ, ಪರ್ರಿ ಪರ್ರಿಯ ಪರಿಭವ ಗೋಳು ಕರೆಯಲ್ಲಿ ನೊಂದವಯ್ಯ ನಾವು. ಪರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವ ನೀಡುವೆ. ವಾಸುದೇವ ಪಾರ್ಥ, ಪರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವ ನೀಡುವೆ. ಕಲ್ಯಾಣಾದೆನ ಹರಿಯೇ ಕಲ್ಯಾಣಾದೆನ ಮಾನ್ಯನಾದೆ ಇಂದು ನಿನ್ನ ತವ ಕರುಣೆಯ ಬಲದೆ. ವಾಸುದೇವ ಪಾರ್ಥ, ಮನ್ಯನಾದೆ ಇಂದು ನಿನ್ನ ತವ ಕರುಣೆಯ ಬಲದೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ವಾಸುದೇವ ಕಿರೀಟಿ, ಕದನದಲ್ಲಿ ಕುರುಪತಿ ಜಯವ ಹದಗಡಿಸಿ ಗೆಲ್ಲುವ ಪರಿಯ ನಾವು. ವಾಸುದೇವ ಪಾರ್ಥ, ಕದನದಲ್ಲಿ ಕುರುಪತಿ ಜಯವ ಹದಗಡಿಸಿ ಗೆಲ್ಲುವ ಪರಿಯ ನಾವು. ಮಾಧವನೇ ನಮಗೊಲಿದು ಸಾರಥಿಯ ಭಾರವ ವಹಿಸಿದಯ. ಮಾಧವನೇ ನಮಗೊಲಿದು ಸಾರಥಿಯ ಭಾರವ ವಹಿಸಿದಯ. ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆ ನಿನ್ನ ತವ ಕರುಣೆಯ ಬಲದೆ. ಮಾನ್ಯನಾದೆ ನಿನ್ನ ತವ ಕರುಣೆಯ ಬಲದೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ